ನಮಸ್ಕಾರ, ಅನ್ಲಾಕ್ 1.0 ಸ್ಪೆಷಲ್ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್. ಕರ್ನಾಟಕಕ್ಕೆ ಈಗ ಮಹಾರಾಷ್ಟ್ರದ ಸಂಪರ್ಕದ್ದೇ ಬಹುದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ. ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಸೋಂಕು ಹರಡ್ತಾ ಇದೆ. ಉಡುಪಿ, ಬೀದರ್, ಕಲಬುರಗಿ, ಯಾದಗಿರಿಗೆ ಸಾಕಷ್ಟು ದೊಡ್ಡ ಕಂಟಕ ಇದೇ ಆಗಿದೆ. ಪ್ರತಿದಿನ ಮುಂಬೈನಿಂದ ರೈಲ್ನಲ್ಲಿ ಜನ ಬರ್ತಾನೆ ಇದ್ದಾರೆ. ಮುಂಬೈನಿಂದ ಬಂದವರಿಂದಲೇ ಅತ್ಯಂತ ಹೆಚ್ಚಿನ ಆತಂಕ. ದಿನಕ್ಕೆ 300, 400, 500 ಕೊರೋನಾ ಪಾಸಿಟಿವ್ ಕೇಸ್ಗಳು ಬರ್ತಾ ಇದ್ದಾವೆ. ಹಾಗಾದ್ರೆ ಏನ್ ಮಾಡಬೇಕು? ಪ್ರತಿನಿತ್ಯ ಮಹಾರಾಷ್ಟ್ರದಿಂದ ರೈಲ್ನಲ್ಲಿ ಜನ ಬರ್ತಾನೆ ಇದ್ದಾರೆ. ರೈಲುಗಳನ್ನ ನಿಲ್ಲಿಸೋದಕ್ಕೆ ಚಿಂತನೆ ನಡೆದಿದೆಯಾ? ಒಂದ್ ಸ್ವಲ್ಪ ದಿನ ಬೇಡಪ್ಪ, ನೀವು ಅಲ್ಲೇ ಇರಿ, ಹುಷಾರ್ ಮಾಡ್ಕೊಂಡು ಬನ್ನಿ. ರಾಜ್ಯ ಸರ್ಕಾರ ರೈಲು ಸಂಚಾರವನ್ನ ರದ್ದು ಮಾಡಿ ಅಂತ ಹೇಳಿದ್ರೆ ನಾವು ರದ್ದು ಮಾಡ್ತೀವಿ ಅಂತ ನ್ಯೂಸ್ 18ಗೆ ರೈಲ್ವೆ ಖಾತೆ ರಾಜ್ಯ ಸಚಿವ ಸುರೇಶ್ ಅಂಗಡಿ ಹೇಳಿಕೆ ಕೊಟ್ಟಿದ್ದಾರೆ. ಸುರೇಶ್ ಅಂಗಡಿ ಜೊತೆ ನಮ್ಮ ಪ್ರತಿನಿಧಿ ಚಿದಾನಂದ್ ಪಟೇಲ್ ಮಾತನಾಡಿದ್ದಾರೆ, ನೋಡೋಣ. ಅತಿ ಹೆಚ್ಚು ಸೋಂಕು ಬರ್ತಿರ್ತಕ್ಕಂಥದ್ದು ಮಹಾರಾಷ್ಟ್ರ ಮತ್ತು ಮತ್ತಿತರ ಕಡೆ ಬರ್ತಿರ್ತಕ್ಕಂಥ ರೈಲಿನಲ್ಲಿ ಪ್ರಯಾಣ ಮಾಡ್ತಿರ್ತಕ್ಕಂಥವರಿಂದಲೇ ಹೆಚ್ಚು ಬರ್ತಿದೆ ಅಂತೇಳಿ ಗಂಭೀರ ಆರೋಪ ಕೇಳಿ ಬಂದಿದೆ. ಅದಕ್ಕೆ ಹಲವಾರು ಉದಾಹರಣೆಗಳಿದೆ ಮತ್ತು ಕಣ್ಣು ಮುಂದೆ ಸಾಕ್ಷಿಗಳು ಕೂಡ ಇದೆ. ಈ ಎಲ್ಲದರ ಸಂಬಂಧಪಟ್ಟಿಗೆ ರೈಲ್ವೆ ಸುರಕ್ಷತೆ ಸಂಬಂಧಪಟ್ಟಾಗೆ ಮತ್ತು ಕೋವಿಡ್ ಸುರಕ್ಷತೆ ಸಂಬಂಧಪಟ್ಟಾಗೆ ಏನೆಲ್ಲ ಕ್ರಮ ಕೈಗೊಂಡಿದ್ದಾರೆ ಎಂಬುದ್ರ ಬಗ್ಗೆ ಮಾತನಾಡಲು ಸ್ವತಃ ಸಚಿವರಾಗಿರ್ತಕ್ಕಂಥ ಸುರೇಶ್ ಅಂಗಡಿಯವರೇ ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ಆಯಾ ರಾಜ್ಯಗಳು ಅದನ್ನು ನಿರ್ಧಾರ ಮಾಡಬೇಕಾಗುತ್ತೆ. ಅವ್ರನ್ನ ಬಂದವ್ರನ್ನ ಕ್ವಾರಂಟೈನ್ ಮಾಡಬೇಕು, ಹೋಮ್ ಕ್ವಾರಂಟೈನ್ ಮಾಡಬೇಕು ಅಥವಾ ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಮಾಡಬೇಕು. ಎಲ್ಲಿವರೆಗೆ ಯಾವ ರಾಜ್ಯಗಳು ನಮಗೆ ಬೇರೆ ರಾಜ್ಯದಿಂದ ಬೇಡ, ಅಕಸ್ಮಾತ್ ಈಗ ಮಹಾರಾಷ್ಟ್ರ ಮುಂಬೈದಿಂದ ನಮಗೆ ಟ್ರೈನ್ಗಳು ಬೇಡ ಅಂತಂದರೆ ವಿ ವೋಂಟ್ ಅಲ್ಲಿಂದ ಬರೋದಿಲ್ಲ. ಈಗಾಗಲೇ 70 ದಿವಸದ ಮೇಲೆ ನಾವೆಲ್ಲರೂ ಲಾಕ್ಡೌನ್ ಆಗಿದ್ದರಿಂದ ಇನ್ಮೇಲೆ ಎಕನಾಮಿ ಗ್ರೋತ್ ಆಗಬೇಕಾಗತ್ತೆ. ಇದನ್ನು ಇಟ್ಕೊಂಡೇ ನಾವು ನಮ್ಮ ಹೆಲ್ತ್ ಇದನ್ನೆಲ್ಲ ಇಟ್ಕೊಂಡೇ ನಾವು ಬದುಕಬೇಕು. ಇನ್ಮೇಲೆ ಯಾವುದೇ ರಾಜ್ಯ ನಮಗೆ ಟ್ರೈನ್ಗಳು ಬೇಡ ಅಂತಂದರೆ ನಾವು ಆ ರಾಜ್ಯಗಳಿಗೆ ಟ್ರೈನ್ಗಳನ್ನು ಬಿಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವರ ಆರೋಗ್ಯ ಅತಿ ಮುಖ್ಯವಾದದ್ದು. ನಾವು ಏನಾದರೂ ಸೋಂಕನ್ನು ತಗಲುವಂಥ ಪರಿಸ್ಥಿತಿ ಇತ್ತು ಅಂತಂದರೆ ಆ ರಾಜ್ಯಗಳಿಗೆ ಕಳಿಸ್ಲಿಕ್ಕೆ ಹೋಗೋದಿಲ್ಲ. ನಾವು ಸಂಬಂಧಿತ ಅಧಿಕಾರಿಗಳಿಗೆ ಆ ರಾಜ್ಯಗಳಿಗೆ ಟ್ರೈನ್ಗಳನ್ನು ಸ್ಟಾಪ್ ಮಾಡಿಸ್ತೀವಿ. ಈಗ ಇಲ್ಲಿವರೆಗೆ ಶ್ರಮಿಕ ಬಾಂಧವರು ಹೋಗಬೇಕಾಗಿತ್ತು, ಅವ್ರ ಸಲುವಾಗಿ ಅನೇಕ ಟ್ರೈನ್ಗಳನ್ನು ಬಿಟ್ಟಿದ್ದೇವೆ. ಮೋರ್ ದೆನ್ 50-60 ಲಕ್ಷ ಶ್ರಮಿಕರನ್ನ ಇಡೀ ದೇಶದಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡಿ ಅವ್ರನ್ನ ಅವರವ್ರ ಸ್ಥಳಗಳಿಗೆ ಕಳಿಸ್ಬೇಕು. ಮಾನ್ಯ ಪ್ರಧಾನ ಮಂತ್ರಿಗಳು ಕೈ ಮುಗಿದು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ಅದಾದಮೇಲೆ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದಾರೆ. ಅದಾದಮೇಲೆ ಲಾಠಿ ಚಾರ್ಜು ಮಾಡಿ ಅವ್ರನ್ನ ಮನೆಯಲ್ಲಿ ಕೂಡಿಸುವಂಥ ವ್ಯವಸ್ಥೆನೂ ಮಾಡಿದ್ದೀವಿ. ಇಷ್ಟೆಲ್ಲವೂ ಆದಮೇಲೆ ಇನ್ನು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ತಾನು ತನ್ನ ಆರೋಗ್ಯವನ್ನು ಸುರಕ್ಷಿತವಾಗಿ ಇಟ್ಕೋಬೇಕನ್ನೋದು, ಅದನ್ನು ಪ್ರತಿಯೊಬ್ಬ ವ್ಯಕ್ತಿಯು ಮಾಡಿಕೊಂಡ್ರೆ ಈ ಸಮಸ್ಯೆಗಳು ಉದ್ಭವದಿಲ್ಲ. ಮತ್ತು ಇದ್ರ ಜೊತೆಯಲ್ಲೇ ನಾವು ಬದುಕಬೇಕಾಗುತ್ತೆ, ಇದ್ರ ಜೊತೆಯಲ್ಲೇ ನಾವು ಎಕನಾಮಿಯನ್ನು ಡೆವಲಪ್ ಮಾಡಬೇಕಾಗುತ್ತೆ, ನಾವು ಅಭಿವೃದ್ಧಿ ಹೊಂದಬೇಕಾಗ್ತದೆ. ಇವಿಷ್ಟು ರೈಲ್ವೆ ಸಚಿವರಾಗಿರ್ತಕ್ಕಂಥ ಸುರೇಶ್ ಅಂಗಡಿಯವರ ಅಭಿಪ್ರಾಯ. ಒಟ್ಟಾರೆ ಯಾವುದೇ ರಾಜ್ಯ ರೈಲ್ವೆ ಪ್ರಯಾಣದಿಂದ ಹೆಚ್ಚಿನ ಸೋಂಕು ಆಗ್ತಿದೆ ಅಂತೇಳಿ ನಮಗೆ ಮನವಿ ಮಾಡಿದರೆ ನಾವು ರೈಲು ಸಂಚಾರವನ್ನು ಆಯಾ ರಾಜ್ಯಕ್ಕೆ ರದ್ದು ಮಾಡ್ತೀವಿ ಅನ್ನೋ ಮುಖಾಂತರ ಸರ್ಕಾರಕ್ಕೆ ಕೂಡ ಒಂದು ಸುಳಿವನ್ನು ಕೂಡ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ಚಿದಾನಂದ್ ಪಟೇಲ್, ನ್ಯೂಸ್ 18 ಕನ್ನಡ, ಬೆಂಗಳೂರು. ಸೋಮವಾರದಿಂದ ಭಗವಂತನ ದರ್ಶನ, ಮುಕ್ತ ದೇಗುಲ ಮಸೀದಿ ಚರ್ಚ್ ಪುನರಾರಂಭಕ್ಕೆ ಹಾಗಿದೆ ಸಿದ್ಧತೆ. ದೇವಸ್ಥಾನದಲ್ಲಿ ಭಕ್ತರಿಗೆ ಹೊಸ ನಿಯಮ, ಬಾಗಿಲು ತೆರೆದ ಭಗವಂತ. ಸೋಮವಾರದಿಂದ ರಾಜ್ಯದ ಬಹುತೇಕ ದೇವಸ್ಥಾನಗಳು ಭಕ್ತರಿಗೆ ಮುಕ್ತವಾಗಲಿವೆ. ಮೈಸೂರು ಜಿಲ್ಲೆಯ ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯದಲ್ಲಿ ಸಿದ್ಧತೆಗಳು ನಡೆದಿದ್ದಾವೆ. ಸಾಮಾಜಿಕ ಅಂತರಕ್ಕಾಗಿ ಮಾರ್ಕ್ ಹಾಕಲಾಗಿದೆ. ಎಲ್ಲ ಭಕ್ತರಿಗೂ ಕೂಡ ಅಲ್ಲಿ ಥರ್ಮಲ್ ಸ್ಕ್ರೀನಿಂಗ್ ಕಡ್ಡಾಯ ಇದೆ. ಮಾಸ್ಕ್ ಇದ್ದರೆ ಮಾತ್ರ ದೇವಾಲಯಕ್ಕೆ ಪ್ರವೇಶ ಅವಕಾಶ. ವೃದ್ಧರು, ಮಕ್ಕಳ ಪ್ರವೇಶಕ್ಕೆ ಅನುಮತಿ ಇಲ್ಲ. ಇನ್ನು ಹಾಗಿದ್ದ ಸಿದ್ಧತೆ, ಈ ಬಗ್ಗೆ ನಮ್ಮ ಪ್ರತಿನಿಧಿ ಪುಟ್ಟಪ್ಪ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ, ನೋಡೋಣ. ಜೂನ್ 8ರಿಂದ ರಾಜ್ಯಾದ್ಯಂತ ದೇವಾಲಯಗಳು ಓಪನ್ ಆಗ್ತಾ ಇದೆ.
ಇದೇ ಸಂದರ್ಭದಲ್ಲಿ ಕೊರೋನಾ ಹಾಟ್ಸ್ಪಾಟ್ ಆಗಿದ್ದಂಥ ನಂಜನಗೂಡಿನ ನಂಜುಂಜೇಶ್ವರ ದೇವಾಲಯವು ಸಹ ಓಪನ್ ಆಗ್ತಾ ಇದ್ದು, ಈ ಒಂದು ದೇವಾಲಯದಲ್ಲಿ ಸಾಮಾಜಿಕ ಅಂತರಕ್ಕೆ ಮತ್ತು ಕೊರೋನಾ ನಿಯಂತ್ರಣಕ್ಕೆ ಸಾಕಷ್ಟು ರೀತಿಯಾದಂಥ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ. ನಾವೀಗ ದೇವಾಲಯದ ಮುಂಭಾಗದಲ್ಲಿದ್ದೇವೆ, ನೀವು ದೃಶ್ಯಗಳು ಸಹ ನೋಡ್ಬೋದು. ಇಡೀ ದೇವಾಲಯ ಕಳೆದ 2.5 ತಿಂಗಳಿಂದ ಸಂಪೂರ್ಣವಾಗಿ ಬಾಗಿಲು ಮುಚ್ಚಿದೆ, ಯಾವುದೇ ರೀತಿಯಾದಂಥ ಪ್ರವಾಸಿಗರಿಗೆ ಅಥವಾ ಭಕ್ತರಿಗೆ ಒಳಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ. ಈ ನಿಟ್ಟಿನಲ್ಲಿ ಕಳೆದ 2.5 ತಿಂಗಳಿಂದ ಬರೀ ಕೇವಲ ಪೂಜಾ ವಿಧಿವಿಧಾನಗಳಿಗೆ ಸೀಮಿತವಾಗಿದ್ದಂಥ ಈ ದೇವಾಲಯ ಸೋಮವಾರದಿಂದ ಭಕ್ತರ ದರ್ಶನಕ್ಕೂ ಸಹ ಅವಕಾಶವನ್ನು ಕಲ್ಪಿಸ್ತಾ ಇದ್ದಾರೆ. ದೇವಾಲಯದ ಒಳಭಾಗದಲ್ಲಿ ಮತ್ತು ಹೊರಭಾಗದಲ್ಲಿ ಬರುವಂಥ ಎಲ್ಲ ಭಕ್ತರಿಗೆ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳುವಂಥದ್ದು, ಮಾಸ್ಕನ್ನು ಧರಿಸುವಂಥದ್ದು, ಥರ್ಮಲ್ ಸ್ಕ್ರೀನಿಂಗನ್ನು ಮಾಡುವಂಥದ್ದು, ಈ ರೀತಿಯಾದಂಥ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ಶ್ರೀಕಂಠೇಶ್ವರನ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ದೇವಾಲಯದ ಹೊರಭಾಗಕ್ಕೆ ಬರುವಂಥ ಎಲ್ಲ ಭಕ್ತರು ಮತ್ತು ಒಳಭಾಗಕ್ಕೆ ಬರುವಂಥ ಎಲ್ಲ ಭಕ್ತರು ಸಹ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಬೇಕು. ಇದು ಕೇವಲ ದೇವಾಲಯದ ಹೊರಭಾಗದಲ್ಲಿರುವಂಥದ್ದು, ಇಲ್ಲಿಗೆ ಬರುವಂಥ ಭಕ್ತರು ಇನ್ನು ಒಳಭಾಗದಲ್ಲೂ ಸಹ ಇದೇ ರೀತಿಯಾದಂಥ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಾಗ್ತಾ ಇದೆ. ಹಾಗಾದರೆ ಬನ್ನಿ, ಒಳಭಾಗದಲ್ಲಿ ಯಾವ ರೀತಿ ಇದೆ ಅಲ್ಲೇ ನೋಡೋಣ. ನಂಜನಗೂಡು ದೇವಾಲಯದ ಒಳಭಾಗದಲ್ಲಿ ನಾವಿದ್ದೇವೆ. ಈಗ ನೋಡ್ಬೋದು ನೀವು ದೃಶ್ಯಗಳಲ್ಲಿ, ಸಾಮಾಜಿಕ ಅಂತರಕ್ಕೆ ಹೆಚ್ಚಿನ ಆದ್ಯತೆಯನ್ನು ದೇವಾಲಯದಲ್ಲಿ ನೀಡಲಾಗ್ತಾ ಇದೆ. ಏನು ಧರ್ಮ ದರ್ಶನ ಇರ್ಬೋದು, 50 ರೂಪಾಯಿ ದರ್ಶನ ಇರ್ಬೋದು, ಮತ್ತು 100 ರೂಪಾಯಿ ಟಿಕೆಟ್ನ ದರ್ಶನಗಳನ್ನು ವ್ಯವಸ್ಥೆಗೆ ಈಗಾಗಲೇ ಸಾಕಷ್ಟು ರೀತಿಯಾದಂಥ ಸಾಮಾಜಿಕ ಅಂತರದ ಮಾರ್ಕಿಂಗನ್ನು ಮಾಡಲಾಗಿದೆ. ಪ್ರಮುಖವಾಗಿ ಧರ್ಮ ದರ್ಶನದಲ್ಲಿ ಹೆಚ್ಚು ಜನ ಬಂದರೆ ಮೊದಲನೇ ಸಾಲಿನಲ್ಲಿ ಅವರನ್ನು ಕಳಿಸ್ತಾರೆ. ನಾವು ಯೆಲ್ಲೋ ಮತ್ತು ವೈಟ್ ಪಟ್ಟಿಗಳನ್ನು ನೋಡ್ಬೋದು. ಆ ಪಟ್ಟಿಗಳಲ್ಲಿ 1 ರಿಂದ 2 ಬಾಕ್ಸ್ಗೆ 6 ಅಡಿ ಅಂತರವನ್ನು ಕಾಯ್ದುಕೊಳ್ಳಲಾಗಿದೆ. ಹೆಚ್ಚು ಜನ ಇದ್ರೆ ಕನಿಷ್ಠ 3 ಅಡಿಯಲ್ಲಿ ನಿಂತ್ಕೊಳ್ಬೇಕು, ಇಲ್ಲ ಅಂದ್ರೆ 6 ಅಡಿಯನ್ನ ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಅದೇ ರೀತಿ ಪಕ್ಕದಲ್ಲಿ 50 ರೂಪಾಯಿ ಟಿಕೆಟ್ಗೆ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ, ಅಲ್ಲೂ ಸಹ 3 ಅಡಿಗಳಿಗೆ ಒಂದು ಸಾಮಾಜಿಕ ಅಂತರದ ಬಾಕ್ಸ್ ಅನ್ನು ಮಾಡಲಾಗಿದೆ. ಇದೇ ರೀತಿಯಾಗಿ 100 ರೂಪಾಯಿ ಟಿಕೆಟ್ನ ವ್ಯವಸ್ಥೆಯನ್ನು ಸಹ ಮಾಡಿದ್ದು, ಅಲ್ಲೇ ರೀತಿಯಾದಂಥ ಇಡೀ ದೇವಾಲಯದ ಸುತ್ತ ಎಲ್ಲ ರೀತಿಯಾದಂಥ ಸಾಮಾಜಿಕ ಅಂತರದ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ದೇವಾಲಯದ ಹೊರಭಾಗದಿಂದ ಬರುವಂತಹ ಭಕ್ತರು ಸರತಿ ಸಾಲಿನಲ್ಲಿ ಬರಬೇಕು. ಯಾವುದೇ ರೀತಿಯಾದಂಥ ಪ್ರಸಾದ ಮತ್ತು ಅದಕ್ಕೆ ತೀರ್ಥವನ್ನು ತೆಗೆದುಕೊಳ್ಳುವಂತಹ ಅವಕಾಶ ಇರೋದಿಲ್ಲ. ಆ ನಿಟ್ಟಿನಲ್ಲಿ ಬರುವಂತಹ ಭಕ್ತರು ಬೇಗ ಬಂದು ಬೇಗ ದೇವರ ದರ್ಶನವನ್ನು ಮಾಡಿಕೊಂಡು ಇಲ್ಲಿಂದ ವಾಪಸ್ ಹೋಗೋದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನು ಮಾಡ್ಕೊಳ್ಳಲಾಗ್ತದೆ. ಜೂನ್ 8ನೇ ತಾರೀಕು ಓಪನ್ ಆಗುವಂತ ದೇವಾಲಯಕ್ಕೆ ಇವತ್ತಿನಿಂದ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳಾಗ್ತದೆ. ಇವತ್ತು ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಯಾವ್ಯಾವ ಮಾರ್ಗಸೂಚಿಗಳು ಬರುತ್ತೆ, ಆ ಒಂದು ಮಾರ್ಗಸೂಚಿಗಳನ್ನ ಪಾಲನೆ ಮಾಡೋದಕ್ಕೆ ಇಲ್ಲಿನ ಆಡಳಿತ ವರ್ಗ ಸಂಪೂರ್ಣವಾಗಿ ಸಜ್ಜಾಗಿದೆ. ಇಲ್ಲ ಮತ್ತು ಇಲ್ಲಿನ ಸಿಬ್ಬಂದಿ ವರ್ಗಗಳು ಸಹ ಸಜ್ಜಾಗಿದ್ದಾರೆ. ಒಟ್ಟಿನಲ್ಲಿ ನಂಜುಂಡೇಶ್ವರನ ದರ್ಶನಕ್ಕಾಗಿ ಕಾಯ್ತಾ ಇರುವಂತ ಎಲ್ಲ ಭಕ್ತರು ಸಹ ಸೋಮವಾರದಿಂದ ನಂಜುಂಡೇಶ್ವರನ ದರ್ಶನವನ್ನ ಪಡೆಯಬಹುದಾಗಿದೆ. ಮಧು ಜೊತೆ ಪಟ್ಟಪ್ಪ, News18 Kannada, ಮೈಸೂರು. ಅದೇ ರೀತಿಯಲ್ಲಿ ಮಂಡ್ಯದಲ್ಲೂ ಕೂಡ ನಿಮಿಷಾಂಬ ದೇವಸ್ಥಾನದ ಪುನರಾರಂಭಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಾಗ್ತಾ ಇದೆ. June 8ನೇ ತಾರೀಕಿನಿಂದ ದೇವಸ್ಥಾನದ ಬಾಗಿಲು ತೆರೆಯುವಂತೆ ಕೇಂದ್ರ ಸರ್ಕಾರ ಮಾರ್ಗಸೂಚಿ ಹೊರಡಿಸಿದೆ ಅಲ್ಲ, ಹೀಗಾಗಿ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳೋದಕ್ಕೆ ಅಲ್ಲೂ ಕೂಡ ಮಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಭಕ್ತರಿಗೆ ಮಾಸ್ಕ್ ಹಾಗೂ ಸ್ಯಾನಿಟೈಸರ್ ಬಳಸೋದನ್ನು ಕಡ್ಡಾಯಗೊಳಿಸಲಾಗಿದೆ. ಜೊತೆಗೆ ಪೂಜೆ, ಮಂಗಳಾರತಿ ಮತ್ತು ಕೆಲವು ಸೇವೆಗಳಿಗಷ್ಟೇ ಇದನ್ನು ಸೀಮಿತಗೊಳಿಸಲಾಗಿದೆ. ಇನ್ನು ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದರ್ಶನಕ್ಕೂ ಸಹ ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ದೇವಸ್ಥಾನಕ್ಕೆ ಬರೋ ಭಕ್ತರಿಗೆ ಥರ್ಮಲ್ ಟೆಸ್ಟ್, ಮಾಸ್ಕ್ ಕಡ್ಡಾಯ ಮಾಡಿದ್ದಾರೆ. ಗೋಪುರದ ಬಾಗಿಲ ಬಳಿ ಫುಡ್ ಸ್ಯಾನಿಟೈಸರ್ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ದೇವಸ್ಥಾನದ ಒಳಾಂಗಣದಲ್ಲಿ ಹ್ಯಾಂಡ್ ಸ್ಯಾನಿಟೈಸೇಷನ್ ಇಟ್ಟಿದ್ದಾರೆ. ಸಾಮಾಜಿಕ ಅಂತರ ಕಾಪಾಡೋದಕ್ಕೆ ಮಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಲಾಕ್ಡೌನ್ ಸಡಿಲಿಕೆ ಹಿನ್ನೆಲೆಯಲ್ಲಿ ಚಾಮರಾಜನಗರದಲ್ಲೂ ಸಹ ಮಲೆ ಮಹದೇಶ್ವರ ದೇವಸ್ಥಾನ ತೆರೆಯೋದಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಮಾಸ್ಕ್ ಧರಿಸಿ ಬಂದವರಿಗೆ ಮಾತ್ರ ದೇವಸ್ಥಾನದ ಒಳಗಡೆ ಪ್ರವೇಶ ನೀಡಲಾಗುತ್ತೆ. ಅಲ್ಲದೆ ಪ್ರವೇಶ ದ್ವಾರದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಥರ್ಮಲ್ ಸ್ಕ್ರೀನಿಂಗ್ ಇರುತ್ತೆ, ಸ್ಯಾನಿಟೈಸರ್ ಕೂಡ ಇರುತ್ತೆ. ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೆ ಮಾತ್ರ ದರ್ಶನದ ಸಮಯವನ್ನು ನಿಗದಿಪಡಿಸಿದ್ದಾರೆ. ಭಕ್ತರು ಬೆಟ್ಟದಲ್ಲಿ ತಂಗೋದನ್ನು ನಿಷೇಧಿಸಲಾಗಿದೆ. ಅದೇ ತರ ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಗೋಕರ್ಣ, ಮಹಾಬಲೇಶ್ವರ ಮತ್ತು ಶಿರಸಿಯ ಮಾರಿಕಾಂಬಾ ದೇವಸ್ಥಾನಗಳಲ್ಲೂ ಕೂಡ ಸಕಲ ಸಿದ್ಧತೆ ನಡೆದಿದೆ. ಗೋಕರ್ಣ ಮಹಾಬಲೇಶ್ವರ ದೇವಾಲಯಕ್ಕೆ ಆರಂಭದ 15 ದಿನ ಸ್ಥಳೀಯರಿಗೆ ಮಾತ್ರ ಅವಕಾಶ ಕಲ್ಪಿಸಿದ್ದಾರೆ. ಅನಂತರದ ದಿನಗಳಲ್ಲಿ ಪರಿಸ್ಥಿತಿಯನ್ನು ಅವಲೋಕಿಸಿ ಹೊರ ರಾಜ್ಯ ಮತ್ತು ಜಿಲ್ಲೆಯ ಭಕ್ತರ ಪ್ರವೇಶಕ್ಕೆ ನಿರ್ಧಾರ ಕೈಗೊಳ್ಳಲಾಗುತ್ತೆ. ದೇವಾಲಯದಲ್ಲಿ ದೇವರ ದರ್ಶನಕ್ಕೆ ಮಾತ್ರ ಅವಕಾಶ, ಆತ್ಮಲಿಂಗ ಸ್ಪರ್ಶ ಪೂಜೆಗೆ ಅವಕಾಶ ಇಲ್ಲ.
ಇನ್ನು ಶಿರ್ಸಿ ಮಾರಿಕಾಂಬೆ ದೇವಾಲಯದಲ್ಲಿ ಸರ್ಕಾರದ ಮಾರ್ಗಸೂಚಿಯಂತೆ ದೇವರ ದರ್ಶನ ಸಿಗಲಿದೆ. ಏಕಕಾಲಕ್ಕೆ 15 ಭಕ್ತರಿಗೆ ಮಾತ್ರ ಅವಕಾಶ. ಅನ್ನಪ್ರಸಾದಕ್ಕೆ ಅವಕಾಶ ಇಲ್ಲ ಅಂತ ದೇವಸ್ಥಾನದ ಆಡಳಿತ ಮಂಡಳಿ ಮಾಹಿತಿ ನೀಡಿದೆ. ಇನ್ನು ಸೋಮವಾರದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲೂ ಕೂಡ ಮಂಜುನಾಥ ಸ್ವಾಮಿಯ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗ್ತಾ ಇದೆ. ಹೀಗಾಗಿ ಸಕಲ ರೀತಿಯಲ್ಲೂ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಟೆಂಪರೇಚರ್ ಚೆಕಿಂಗ್ ಹಾಗೂ ಮಾಸ್ಕ್ ಬಳಸೋದನ್ನು ಕಡ್ಡಾಯ ಮಾಡಿದ್ದಾರೆ. ಅಲ್ಲದೆ ವಸತಿ ಗೃಹದಲ್ಲಿ ಉಳಿಯೋದಕ್ಕೆ ಭಕ್ತರಿಗೆ ಸೌಲಭ್ಯ ಕಲ್ಪಿಸಲಾಗಿದೆ. ಇನ್ನು ಸರ್ಕಾರ ಏನು ಪರ್ಮಿಷನ್ ಕೊಟ್ಬಿಟ್ಟಿದೆ, ಆದ್ರೆ ಎಲ್ಲ ದೇವಸ್ಥಾನಗಳು ಓಪನ್ ಆಗ್ತಾ ಇಲ್ಲ. ಸೋಮವಾರದಿಂದ ಕೆಲವು ದೇವಸ್ಥಾನಗಳ ಆರಂಭ ಇಲ್ಲ. ರಾಜ್ಯದ 4 ದೇವಸ್ಥಾನಗಳು ಸದ್ಯಕ್ಕೆ ಬಾಗಿಲು ತೆರೆಯಲ್ಲ. ಯಾವ್ಯಾವುದು ಆ 4 ದೇವಸ್ಥಾನಗಳು? ಪ್ರಸಿದ್ಧ 4 ದೇವಸ್ಥಾನಗಳು ಸದ್ಯಕ್ಕೆ ಬಾಗಿಲು ತೆರೆಯಲ್ಲ. ಆ ನಿರ್ಧಾರವನ್ನ ಅವರ ಆಡಳಿತ ಮಂಡಳಿ ಕೈಗೊಂಡಿದೆ. ಬೆಂಗಳೂರಿನ ಇಸ್ಕಾನ್ ದೇವಸ್ಥಾನ ಇನ್ನೂ 2 ವಾರ ತಡ ಆಗುತ್ತೆ ಬಾಗಿಲು ತೆಗೆಯೋದು. ಹಾಗೇನೆ ಸವದತ್ತಿಯ ಯಲ್ಲಮ್ಮ ದೇವಸ್ಥಾನ ಜುಲೈ 1 ಪುನರಾರಂಭ ಆಗುತ್ತಂತೆ. ಇನ್ನು ಶೃಂಗೇರಿಯ ಶಾರದಾಂಬೆಯ ದರ್ಶನ ಕೂಡ ಸದ್ಯಕ್ಕೆ ಇಲ್ಲ. ಹಾಗೇನೆ ಹೊರನಾಡಿನ ಅನ್ನಪೂರ್ಣೇಶ್ವರಿ ದರ್ಶನವೂ ಕೂಡ ಸದ್ಯಕ್ಕೆ ಇಲ್ಲ. ಸರ್ಕಾರ ಏನು 8 ದೇವಸ್ಥಾನಗಳನ್ನೆಲ್ಲ ಓಪನ್ ಮಾಡಬಹುದು ಅಂತ ಪರ್ಮಿಷನ್ ಕೊಟ್ಟಿದೆ, ಆದರೆ ರಾಜ್ಯದ ಪ್ರಮುಖ 4 ದೇವಸ್ಥಾನಗಳಲ್ಲಿ ಸದ್ಯಕ್ಕೆ ದರ್ಶನ ಇಲ್ಲ. ಸದ್ಯ ಅವರು ಆರಂಭ ಮಾಡುವ ನಿರ್ಧಾರವನ್ನು ಕೈಗೊಂಡಿಲ್ಲ. ಹೊರನಾಡಿನ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹಾಗೆಯೇ ಶೃಂಗೇರಿ ಶಾರದಾಂಬೆಯ ದರ್ಶನ ಕೂಡ ಸದ್ಯಕ್ಕೆ ಇಲ್ಲ. ಸವದತ್ತಿ ಯಲ್ಲಮ್ಮ ದೇವಸ್ಥಾನವನ್ನು ಜುಲೈ 1 ಪುನರಾರಂಭ ಮಾಡೋದಕ್ಕೆ ಚಿಂತನೆ ನಡೆದಿದೆ. ಹಾಗೆಯೇ ಬೆಂಗಳೂರಿನಲ್ಲಿ ಇಸ್ಕಾನ್ ದೇವಸ್ಥಾನ ಕೂಡ 2 ಮುಂದೆ ಹಾಕಲಾಗಿದೆ ದೇವಾಲಯದ ಬಾಗಿಲು ತೆರೆಯೋದನ್ನು. ಇನ್ನು ಜೂನ್ 8 ಇಸ್ಕಾನ್ ದೇವಸ್ಥಾನವನ್ನು ತೆರೆಯದೇ ಇರೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಇನ್ನೂ 1-2 ತಡವಾಗಿ ಸಾರ್ವಜನಿಕ ದರ್ಶನವನ್ನು ಆರಂಭ ಮಾಡ್ತೀವಿ ಅಂತ ಇಸ್ಕಾನ್ ಸಂಸ್ಥೆ ಹೇಳಿದೆ. ವಿಶ್ವ ಆರೋಗ್ಯ ಸಂಸ್ಥೆ ರೂಪಿಸಿರುವ ನಿಯಮಗಳ ಅನುಸಾರ ಇಸ್ಕಾನ್ನಲ್ಲಿ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗ್ತಾ ಇದೆ ಅಂತ ದೇವಸ್ಥಾನದ ಮುಖ್ಯ ಸಂಪರ್ಕಾಧಿಕಾರಿ ನವೀನ್ ನೀರದ್ ದಾಸ್ ತಿಳಿಸಿದ್ದಾರೆ. ಜೂನ್ 8 ದೇವಸ್ಥಾನಗಳನ್ನ ಭಕ್ತಾದಿಗಳಿಗೆ ತೆರೆದು ಒಳಗೆ ಬರೋದಿಕ್ಕೆ ಅವಕಾಶ ಮಾಡಿಕೊಡೋದಿಕ್ಕೆ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ. ದೇವಸ್ಥಾನಗಳು ಕೂಡ ಇದಕ್ಕಾಗಿ ಸಜ್ಜಾಗ್ತಾ ಇದೆ. ಬೆಂಗಳೂರಿನ ಪ್ರತಿಷ್ಠಿತ ಇಸ್ಕಾನ್ ದೇವಾಲಯ ಕೂಡ ಭಕ್ತಾದಿಗಳನ್ನ ಬರಮಾಡಿಕೊಳ್ಳೋದಿಕ್ಕೆ ಸಕಲ ರೀತಿಯಲ್ಲಿ ಸನ್ನದ್ಧವಾಗ್ತಾ ಇದೆ. ಹಾಗಿದ್ರೆ ಇಸ್ಕಾನ್ ಯಾವತ್ತಿಂದ ಓಪನ್ ಆಗುತ್ತೆ, ಏನೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಸೇಫ್ಟಿ ಮತ್ತು ಸೆಕ್ಯೂರಿಟಿಗೆ ಹೆಚ್ಚಿನ ಒತ್ತು ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದನ್ನ ಮಾತಾಡೋಣ. ನಮ್ಮ ಜೊತೆ ಇಸ್ಕಾನ್ನ ಕಮ್ಯುನಿಕೇಶನ್ಸ್ ಹೆಡ್ ಆಗಿರುವಂತಹ ನವೀನ ನೀರದ ದಾಸ್ ಅವರಿದ್ದಾರೆ. ನಮಸ್ತೆ ಗುರುಜಿ. ಸೊ ಯಾವೆಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ದಾರೆ ಇಸ್ಕಾನ್ನಲ್ಲಿ? ಒಂದೇ ಸಲ ಜಾಸ್ತಿ ಜನ ಬರೋ ಸಾಧ್ಯತೆ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ಯಾವತ್ತು ಓಪನ್ ಆಗುತ್ತೆ ಇಸ್ಕಾನ್? ಜೂನ್ 8 ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ದೇವಸ್ಥಾನವನ್ನು ಸಾರ್ವಜನಿಕರಿಗೆ ತೆರಿಬೋದು ಅಂತ ಒಂದು ಆದೇಶ ಕೊಟ್ಟಿದೆ. ಇದನ್ನು ನಾವು ಸ್ವಾಗತಿಸುತ್ತೇವೆ. ಎಲ್ಲ ಒಂದು ಕೋವಿಡ್ ಪ್ರಿಕಾಷನ್ಸ್ ಏನಿದೆ ಅದನ್ನು ಫಾಲೋ ಮಾಡಬೇಕು. ಇನ್ಫ್ಯಾಕ್ಟ್ ನಮಗೂ ಭಾಳ ಭಕ್ತರೆಲ್ಲ ಫೋನ್ ಮಾಡಿ ಭಾಳ ಬೇಸರ ವ್ಯಕ್ತಪಡಿಸಿದ್ದಾರೆ, ಇಷ್ಟು ದಿನ ಆಗಿಲ್ಲ ಬೇಗ ತೆಗೀರಿ ಅಂತ. ಆದರೆ ನಾವು ಒಂದು ಸ್ವಲ್ಪ ತಡವಾಗಿ ಒಂದು ವಾರಕ್ಕೆ ಸ್ವಲ್ಪ ಹೆಚ್ಚು ತಡವಾಗಿ ನಾವು ಶುರು ಮಾಡ್ತೇವೆ. ಈಗ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ, ಯಾಕಂದರೆ 2 ಇರಲಿಲ್ಲ. ಅದಕ್ಕೆ ನಾವು 1 ಸುಮಾರು 100 ಜನನ ಮಾತ್ರ ದರ್ಶನಕ್ಕೆ ಒಳಗೆ ಬಿಡಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದೇವೆ. ಸೊ ಆನ್ಲೈನ್ನಲ್ಲಿ ತಾವು ತಮ್ಮ ಹೆಸರು ತಮ್ಮ ನಂಬರ್ ಕೊಟ್ಟು ತಾವು ಸ್ಲಾಟ್ಸ್ ಬುಕ್ ಮಾಡ್ಕೊಬೋದು, ಯಾವತ್ತು ಎಷ್ಟು ಹೊತ್ತಿಗೆ ಅಂತ. ಆ ಸ್ಲಾಟ್ಸ್ ಅವೈಲಬಲ್ ಇದ್ದರೆ ತಾವು ಬರ್ಬೋದು, ಇಲ್ಲಾಂದರೆ ಬೇರೆ ಸ್ಲಾಟ್ ತೊಗೊಬೋದು ಅದು. ಅದರಿಂದ ಒಂದು ನಂಬರ್ ಆಫ್ ಪೀಪಲ್ ಎಂಟ್ರಿಂಗ್ ಕಂಟ್ರೋಲ್ಗೆ ಬರುತ್ತೆ. ಒಳಗೆ ಬಂದ ತಕ್ಷಣ ಫಸ್ಟ್ ನಾವು ಟೆಂಪರೇಚರ್ ಚೆಕ್ ಮಾಡ್ತೇವೆ, ಅದು ಕ್ಲಿಯರ್ ಆದ್ರೇ ಒಳಗೆ ಬಿಡೋದು. ಏಜ್ ಲಿಮಿಟ್ ಇದೆ, 10 ಕೆಳಗಿದ್ದವರು, 65 ಮೇಲಿದ್ದವರು ನಾವು ದರ್ಶನಕ್ಕೆ ಅವಕಾಶ ಇಲ್ಲ. ಮತ್ತು ಅವರು ಬಂದ ತಕ್ಷಣ ಅವರು ಈವನ್ ಅವರು ಚಪ್ಪಲ್ ಬಿಡಬೇಕಂದ್ರೂ
ಆ ಒಂದು ಕಾಂಟ್ಯಾಕ್ಟ್ಲೆಸ್ ಸಿಸ್ಟಮ್ ಮಾಡಿದ್ದೇವೆ. ಈವನ್ ದೇವಸ್ಥಾನದಲ್ಲಿ ಕೂಡ ನಾವು ಪ್ರಸಾದ ಕೊಡೋದು ಅಷ್ಟೇ, ಆದಷ್ಟು ಅವಾಯ್ಡ್ ಮಾಡ್ತೇವೆ. ಆದರೆ ಎಕ್ಸಿಟಲ್ಲಿ ಮಾತ್ರ ಒಂದು ಟೇಕ್ ಹೋಮ್ ಪ್ರಸಾದ ಅಂತ ಪ್ಯಾಕ್ ಮಾಡಿದ್ದನ್ನು ಹಾಗೆ ಒಂದು ಸ್ವಲ್ಪ ಕೊಡಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದೇವೆ. ಈಗ ದೇವಸ್ಥಾನದಲ್ಲಿ ಏನು ಪೂಜೆಗಳಿವೆ, ಏನು ಹೋಮಗಳಿವೆ ಎಲ್ಲ ನಡೀತಿದೆ, ಎಲ್ಲರೂ ಆನ್ಲೈನ್ ಮುಖಾಂತರ ನೋಡಬಹುದು. ಅವರು ಒಂದು ಬ್ಯಾಚ್ ಅವರು 100 ಜನ ಆಚೆ ಹೋದ್ಮೇಲೆ ಮತ್ತೆ ಸ್ಯಾನಿಟೈಸ್ ಮಾಡೋದು, ಈ ರೀತಿ ದೇವಸ್ಥಾನದ ಒಳಗಡೆ ಹೆಚ್ಚಿನ ಶುದ್ಧ ಕಾರ್ಯ ಏನ್ ಮಾಡ್ತೀರಾ? ಒಂದು ಬ್ಯಾಚ್ ಬಂದಾಗ ಅವ್ರು ಹೋಗೋ ಈ ನೆಕ್ಸ್ಟ್ ಬ್ಯಾಚ್ ಬರಕ್ ಮುಂಚೆ ನಾವು ಸ್ಯಾನಿಟೈಸ್ ಮಾಡ್ತೇವೆ. ಈವನ್ ರೇಲಿಂಗ್ಸ್ ಅಷ್ಟೇ, ನಾವು ರೇಲಿಂಗ್ಸ್ ಹೆಚ್ಚು ಉಪಯೋಗಿಸ್ಬೇಡಿ, ಅದು ತೀರಾ ತಮಗೆ ಬೇಕು ಅಂದ್ರೆ ಮಾತ್ರ ಮಾಡಿ. ಈವನ್ ರೇಲಿಂಗ್ಸ್ ಅಷ್ಟೇ, ಎವ್ರಿ ಫ್ಯೂ ಮಿನಿಟ್ಸ್ ನಾವು ಕ್ಲೀನ್ ಮಾಡ್ತಿರ್ತೇವೆ. ಸ್ವಲ್ಪ ತಡವಾಗಿ ತೆರೆದ್ರು ಪರವಾಗಿಲ್ಲ, ಭಕ್ತರು ಮತ್ತೆ ಇಲ್ಲಿರುವಂತಹ ಸಿಬ್ಬಂದಿಗಳ ಸುರಕ್ಷತೆಗೆ ಹೆಚ್ಚಿನ ಒತ್ತು ಕೊಟ್ಟು ಈ ಎಲ್ಲ ಇಂಪಾರ್ಟೆಂಟ್ ಮೆಜರ್ಸ್ ನ ಫಾಲೋ ಮಾಡೋದಿಕ್ಕೆ ಇಸ್ಕಾನ್ ರೆಡಿ ಆಗ್ತಾ ಇದೆ. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಜೊತೆ ಸೌಮ್ಯ ಕಳಸ, ನ್ಯೂಸ್ 18 ಕನ್ನಡ, ಬೆಂಗಳೂರು. ಇನ್ನಷ್ಟು ಅಪ್ಡೇಟ್ಸ್ ನೋಡೋಣ ಚಿಕ್ಕ ಬ್ರೇಕ್ ನ ನಂತರ. ವೆಲ್ಕಮ್ ಬ್ಯಾಕ್. ಇಡೀ ದೇಶ ಅನ್ಲಾಕ್ ಆದರೂ ಕೂಡ ಫೋಟೋಗ್ರಫಿ ಉದ್ಯಮ ಮಾತ್ರ ಇನ್ನೂ ಕೂಡ ಚೇತರಿಕೆ ಕಾಣಿಸಿಲ್ಲ. 2 ಲಕ್ಷಕ್ಕೂ ಹೆಚ್ಚು ಫೋಟೋಗ್ರಾಫರ್ಸ್ ಬದುಕು ಸಂಕಷ್ಟದಲ್ಲಿದೆ. ಮದುವೆ ಕಾರ್ಯಕ್ರಮಗಳು ಈ ರೀತಿ ಯಾವುದೇ ಆರ್ಡರ್ ಇಲ್ಲದೆ ಕಂಗಾಲಾಗಿದ್ದಾರೆ. ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರಿರ್ತಕ್ಕಂಥ ಫೋಟೋಗ್ರಾಫರ್ಗಳು ಇದುವರೆಗೂ ಕೂಡ ಸರ್ಕಾರದಿಂದನೂ ಕೂಡ ಯಾವುದೇ ಸಹಾಯ ಪಡೆದಿಲ್ಲ, ಅವರಿಗೆ ಸಹಾಯ ದೊರೆತೂ ಇಲ್ಲ. ಇದೀಗ ಫೋಟೋಗ್ರಫಿ ಬಿಟ್ಟು ಬೇರೆ ಉದ್ದಿಮೆ ಕಡೆಗೆ ಫೋಟೋಗ್ರಾಫರ್ಗಳು ಮನಸ್ಸು ಮಾಡಿದ್ದಾರೆ. ಫೋಟೋಗ್ರಫಿ ವೃತ್ತಿ ಮಾಡ್ತಾ ಇದ್ದಂತಹ ಶ್ರೀಧರ್ ಎಂಬುವರು ಲಾಕ್ಡೌನ್ ಸಡಿಲಿಕೆ ಬಳಿಕ ಸಾಲ ಮಾಡಿ ಶೇಷಾದ್ರಿಪುರಂ ಬಳಿ ಹೋಟೆಲ್ ಆರಂಭ ಮಾಡಿದ್ದಾರೆ. ಲಾಕ್ಡೌನ್ ಸಡಿಲಿಕೆ ಬಳಿಕವೂ ಬಿಸ್ನೆಸ್ ಫುಲ್ ಡಲ್ ಆಗಿತ್ತು. ಫೋಟೋ ಸ್ಟುಡಿಯೋ ಬಾಡಿಗೆ ಕಟ್ಟೋದಕ್ಕೆ ಸಂಕಷ್ಟ ಎದುರಾಗಿತ್ತು. ಬಾಡಿಗೆನೇ ಕಟ್ಟೋದಕ್ಕೆ ಸಾಧ್ಯ ಆಗದೆ ಸ್ಟುಡಿಯೋವನ್ನು ಕೂಡ ಬಂದ್ ಮಾಡಲಾಯಿತು. ಕ್ಯಾಮೆರಾ ಮಿಕ್ಸಿಂಗ್ ಯೂನಿಟನ್ನು EMI ಏನು ಕಟ್ಟಬೇಕಾಗಿತ್ತು ಅದನ್ನು ಕೂಡ ಪಪ್ಪ ಇವರಿಗೆ ಕಟ್ಟೋದಕ್ಕೆ ಸಾಧ್ಯ ಆಗಲಿಲ್ಲ. ಇದೀಗ ಹೋಟೆಲ್ ಉದ್ಯಮಕ್ಕೆ ಕಾಲಿಟ್ಟಿದ್ದಾರೆ. ಇದೇ ರೀತಿ ಸಾಕಷ್ಟು ಜನರು ಫೋಟೋಗ್ರಫಿ ನಂಬಿದವರು ಬಾಡಿಗೆ ಕಟ್ಟೋಕ್ಕಾಗದೆ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಲಾಕ್ಡೌನ್ ಸಡಿಲಿಕೆ ಆದಮೇಲೂ ಕೂಡ ನಮ್ಮ ಛಾಯಾಚಿತ್ರ ಗ್ರಾಹಕರು ಈ ವರ್ಷದ ಅಂತ್ಯದವರೆಗೂ ಕೂಡ ಬಹಳ ಕಷ್ಟನ ಅನುಭವಿಸುವಂತ ಎಲ್ಲ ಪರಿಸ್ಥಿತಿ ಅತಂತ್ರ ಸ್ಥಿತಿ ಇದೆ. ಮುಖ್ಯವಾಗಿ ರಾಜ್ಯದಲ್ಲಿ ಸುಮಾರು 2 ಲಕ್ಷ ಜನ ಛಾಯಾ ವೃತ್ತಿ ಬಾಂಧವರಿದ್ದಾರೆ. ಅವರು ಇವತ್ತಿನ ದಿನ ಒಂದು ಮನೆ ಬಾಡಿಗೆ ಕಟ್ಟೋದಾಗಲಿ, ಸ್ಟುಡಿಯೋ ಬಾಡಿಗೆ ಕಟ್ಟೋದಾಗಲಿ, ವಿದ್ಯುತ್ ದರ ಆಗ್ಬೋದು, ಮತ್ತು ಅವರು ಫ್ಯಾಮಿಲಿ ಮೇಂಟೆನೆನ್ಸ್ ಆಗ್ಬೋದು, ಮತ್ತು ಶಾಲಾ ಕಾಲೇಜುಗಳಿಗೆ ಅವ್ರ ಮಕ್ಕಳನ್ನ ಸೇರಿಸೋದಾಗ್ಬೋದು ಭಾಳ ಕಷ್ಟ ಐತೆ. ಭಾಳಷ್ಟು ಮನವಿಗಳನ್ನ ನಾವು ಕೊಟ್ಟಾಯಿತು ಸರ್ಕಾರಕ್ಕೆ, ನಮ್ಮ ಬಗ್ಗೆ ಹೇಳ್ಕೊಂಡಾಯಿತು ಸರ್ಕಾರಕ್ಕೆ. ಒಂದಿಷ್ಟು ಕೂಡ ನಮ್ಮ ಬಗ್ಗೆ ಇನ್ನೂ ಕನಿಕರ ಬಂದಿಲ್ಲ. ಸರ್ಕಾರ ಒಂದು ಚೂರಾದರೂ ನಮ್ಮ ಬಗ್ಗೆ ಕನ್ಸರ್ನ್ ಮಾಡಬೇಕು ಅಂತ ನಾವೆಲ್ಲ ಅನ್ಕೊತಾ ಇದ್ದೀವಿ. ಇವಾಗ ನಮ್ದು ಮುಂಚೆ 30 ಮುಂಚೆ ಸ್ಟುಡಿಯೋ ಇದೆ, ಕ್ವಿನ್ ಸ್ಟುಡಿಯೋ ಅಂತ ದೇವಪುರ ನಡೆಸ್ತಾ ಇದ್ವಿ. ಇವಾಗ ರೀಸೆಂಟ್ ಆಗಿ ಕೋವಿಡ್ ಬಂದ್ಮೇಲೆ ಫುಲ್ ಡಲ್ ಆಗಿ, ವ್ಯಾಪಾರ ಫುಲ್ ಡಲ್ ಆಗೋಯ್ತು. ಸರಿ, ಬೇರೆ ಏನಾರ ಮಾರ್ಗ ಹುಡುಕ್ಬೇಕಲ್ಲ, ಜೀವನ ಉಪಯೋಗ ಅಂತ ಇಲ್ಲಿ ಹೋಟ್ಲಿಗೆ ಬಂದು ವ್ಯಾಪಾರ ಮಾಡ್ತೇವೆ. ಇವಾಗ ನಮ್ದು ಮುಂಚೆ ಇನ್ನಷ್ಟು ಅಪ್ಡೇಟ್ಸ್ ನೋಡೋಣ ಚಿಕ್ಕ ಬ್ರೇಕ್ ನಂತರ. ವೆಲ್ಕಮ್ ಬ್ಯಾಕ್. ಮಳೆಗಾಲ ಬಂದೇ ಬಿಡ್ತು, ಬೆಂಗಳೂರಿನ ಯಾವ ಕಡೆ ಹೋದ್ರು ಅಪಾಯ. ಹಾಗಾದ್ರೆ ಸಿದ್ಧವಾಗಿದೆಯಾ BBMP? ಇದು ಡೇಂಜರ್ ಬೆಂಗಳೂರು. ಮಳೆಗಾಲವನ್ನ ಎದುರಿಸೋದಕ್ಕೆ BBMP ಸಜ್ಜಾಗಿದೆಯಾ ಅಥವಾ ಬರೀ ಕರೋನಾ ಗಲಾಟಿನಲ್ಲಿ ಮುಳುಗಿದ್ದಾರಾ? ಈ ಬಾರಿಯೂ ಕೂಡ ಯುದ್ಧಕಾಲ ಶಸ್ತ್ರಾಭ್ಯಾಸವೇ ಆಗತ್ತಾ? ಗಟ್ಟಿಯಾಗಿ 2 ಮಳೆ ಬಂದ್ರೆ ಮುಕ್ಕಾಲು ಬೆಂಗಳೂರು ಮುಳುಗುತ್ತೆ ಅಂತ ಪರಿಸ್ಥಿತಿ ಇದೆ. ಅಷ್ಟು ಕೆಟ್ಟ ಪರಿಸ್ಥಿತಿ ಇದೆ ಬೆಂಗಳೂರಿನ ಡ್ರೈನೇಜ್ ಗಳದ್ದು, ರಸ್ತೆಗಳದ್ದು, ರಾಜಕಾಲುವೆಗಳದ್ದು. ಸೊ ಈ ಸಾರಿಯೂ ಕೂಡ ಅದೇ ಪರಿಸ್ಥಿತಿ ಆಗತ್ತಾ ಅಥವಾ ಈ ಸಾರಿ ಸ್ವಲ್ಪನಾದ್ರೂ ಪ್ರಿಪರೇಷನ್ ಇದೆಯಾ? ಕಳೆದ 3-4 ವರ್ಷಗಳಿಂದ ಸಹಜವಾದ ಮಳೆಗೇನೆ ಬೆಂಗಳೂರು ಅದೆಷ್ಟು ಆಪತ್ತಿಗೆ ಒಳಗಾಗತ್ತೆ, ಬೆಂಗಳೂರಿನ ಜನ ಅದೆಷ್ಟು ಪರದಾಡ್ತಾರೆ ಅನ್ನೋದನ್ನ ನಾವು ನೋಡಿದೀವಿ. ಯಾವ್ಯಾವ ವಲಯಗಳಲ್ಲಿ ಯಾವ್ಯಾವ ರೀತಿ ಪ್ರಿಪರೇಷನ್ ಇದೆ, ಎಷ್ಟೆಷ್ಟು ದುರಂತ ಸ್ಥಳಗಳಿವೆ, ನ್ಯೂಸ್ 18 ಕನ್ನಡದಲ್ಲಿ ಆ ಅಪಾಯಕಾರಿ ಸ್ಥಳಗಳ ಲಿಸ್ಟ್ ಅನ್ನ ನಾವು ಕೊಡ್ತಾ ಇದೀವಿ. ಅತಿ ಹೆಚ್ಚು ಮಳೆ ಬಂದ್ರೆ ಸಾಮಾನ್ಯ ಅಪಾಯದ ಸ್ಥಳಗಳು ಯಾವ್ಯಾವ ವಲಯಗಳಲ್ಲಿ, ಎಷ್ಟರ ಮಟ್ಟಿನ ಅಪಾಯಕಾರಿ ಸ್ಥಳಗಳಿದ್ದಾವೆ, ನೀವು ಆ ಲಿಸ್ಟ್ ನ ನೋಡ್ತಾ ಇದ್ದೀರಾ. ಬೆಂಗಳೂರಿನ ಯಾವ್ಯಾವ ಝೋನ್ ನಲ್ಲಿ, ಯಾವ್ಯಾವ ವಲಯಗಳಲ್ಲಿ ಎಷ್ಟೆಷ್ಟು ಅಪಾಯಕಾರಿ ಸ್ಥಳಗಳಿದ್ದಾವೆ ಅಂತ, ಒಂದೊಂದು ಝೋನ್ ನಲ್ಲೂ 10-15 ಅಪಾಯಕಾರಿ ಸ್ಥಳಗಳು,
ಅದಕ್ಕೋಸ್ಕರ ಇದನ್ನ ಅಪಾಯಕಾರಿ ಸ್ಥಳಗಳು ಅಂತ ಬಿಟ್ಕೊಂಡಿದ್ದಾರೆ. ಗೊತ್ತಿಲ್ಲ ಅತ್ಯಂತ ಹೆಚ್ಚು ಅಪಾಯದ ಸ್ಥಳ ಎಷ್ಟು, ಸಾಮಾನ್ಯ ಅಪಾಯದ ಸ್ಥಳ ಎಷ್ಟು ನೀವು ನೋಡ್ತಾ ಇದ್ದೀರಿ. ಯಾಕೆ ಇಷ್ಟೊಂದು ಸ್ಥಳಗಳನ್ನ ಇನ್ನೂ ಕೂಡ ಅಪಾಯಕಾರಿ ಸ್ಥಳಗಳು ಅಂತ ಹಾಗೇನೆ ಬಿಟ್ಟಿದ್ದಾರೆ, ಇದಕ್ಕೊಂದು ವ್ಯವಸ್ಥೆ ಮಾಡಿಲ್ಲ ಯಾಕೆ ಅನ್ನೋ ಪ್ರಶ್ನೆ ಹೇಳುತ್ತೆ. ರಾಜರಾಜೇಶ್ವರಿ ನಗರದಲ್ಲೇ ಸುಮಾರು 37, ಮಹದೇವಪುರ ವಲಯದಲ್ಲಿ 32 ಡೇಂಜರ್ ಝೋನ್ಗಳು, ಕೋರಮಂಗಲ ಕಣಿವೆ 29, ಬೊಮ್ಮನಹಳ್ಳಿ ವಲಯ 19, ದಾಸರಹಳ್ಳಿ ವಲಯದಲ್ಲಿ 13 ಅಪಾಯಕಾರಿ ಸ್ಥಳಗಳಿದ್ದಾವೆ, ಯಲಹಂಕ ವಲಯದಲ್ಲಿ 11 ಅಪಾಯಕಾರಿ ಸ್ಥಳಗಳಿದ್ದಾವೆ. ಸೊ ಪ್ರತಿ ಸಾರಿ ಮಳೆ ಬಂದಾಗಲೂ ಇಲ್ಲೆಲ್ಲ ಪ್ರಾಬ್ಲಮ್ ಆಗುತ್ತೆ. ಪೂರ್ವ ವಲಯದಲ್ಲಿ ಸುಮಾರು 10 ಅಪಾಯಕಾರಿ ಸ್ಥಳಗಳಿದ್ದಾವೆ, ಒಟ್ಟು ಅಪಾಯದ ಸ್ಥಳಗಳು 209 ಬೆಂಗಳೂರಿನಲ್ಲಿ. ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು ಜಸ್ಟ್ ಮಳೆ ಬಂದ್ರೆ. ಸೊ ಅಧಿಕಾರಿಗಳು ಏನ್ ಹೇಳ್ತಾರೆ, ಬಿಬಿಎಂಪಿ ಏನ್ ಹೇಳುತ್ತೆ, ಮಳೆಗಾಲವನ್ನು ಎದುರಿಸೋದಕ್ಕೆ ನಾವು ಸಕಲ ರೀತಿಯಲ್ಲಿ ಸನ್ನದ್ಧ. ಕಂದಾಯ ಸಚಿವ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ, ಅಪಾಯಗ್ರಸ್ತ ಸ್ಥಳಗಳ ಸಮಗ್ರ ಮಾಹಿತಿ ಪಡೆದಿದ್ದೀನಿ, ನಾವು ಸಕಲ ರೀತಿಯಲ್ಲಿ ಸನ್ನದ್ಧರಾಗಿದ್ದೀವಿ. ಎಸಿಪಿ ಮಟ್ಟದ ಅಧಿಕಾರಿಗಳ ನೇತೃತ್ವದ ತಂಡ ಇದೆ, 210 ಪ್ರವಾಹಗ್ರಸ್ತ ಸ್ಥಳಗಳನ್ನ ಪತ್ತೆ ಮಾಡಿದೀವಿ. ಸೊ ಈ ಸಾರಿ ನಾವು ಗಟ್ಟಿಯಾಗಿ ಕುತ್ಕೊಬಹುದು, ಆರಾಮಾಗಿರ್ಬೋದು. ಮಳೆಗಾಲಕ್ಕೆ ಈ ಸಾರಿ ಬೆಂಗಳೂರಿನಲ್ಲಿ ಆಪತ್ತೇನು ಆಗೋದಿಲ್ಲ, ಅಪಾಯ ಏನು ಆಗೋದಿಲ್ಲ ಅಂತ. ರಾಜಕಾಲುವೆಗಳಲ್ಲಿ 21 ಕಡೆ ಸೆನ್ಸಾರ್ ಅಳವಡಿಕೆ ಮಾಡಿದ್ದೀವಿ ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ. ಕಾದು ನೋಡೋಣ ಏನಾಗತ್ತೆ ಅಂತ. ಮಳೆ ಬಂದಾಗ ಪ್ರವಾಹ ಏನಾಗ್ತಾ ಇದೆ ಇದನ್ನ ತಡೆಗಟ್ಟುವಂತ ದೃಷ್ಟಿಯಿಂದ ಸಭೆಯನ್ನ ನಾವು ಮಾಡಿದಿರಿ. ತೀರ್ಮಾನವನ್ನ ತೆಗೆದುಕೊಂಡಿರುವಂತದ್ದು, ಬೆಂಗಳೂರಲ್ಲಿ ಮಳೆ ಬಂದ ತಕ್ಷಣ ಆಮೇಲೆ ಕರ್ನಾಟಕ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಏನಿದೆ, ಪ್ರತಿದಿನ ನಾವು ಇನ್ನೊಂದು ವಾರದೊಳಗಡೆ ಎಲ್ಲೆಲ್ಲಿ ಫ್ಲಡ್ ಆಗ್ತೈತೆ, ಪರ್ಟಿಕ್ಯುಲರ್ ಪಾಯಿಂಟ್ಸ್ ಏನು, ಯಾವ್ಯಾವ ಪಾಯಿಂಟ್ ಅಲ್ಲಿ ಫ್ಲಡ್ ಆಗ್ತೈತೆ, ಎಷ್ಟು ಗಾಳಿ ವೇಗ ಬೀಸ್ತೈತೆ, ಮತ್ತೆ ಎಲ್ಲೆಲ್ಲಿ ಅಲರ್ಟ್ ಇರಬೇಕು, ಯಾವ್ಯಾವ ಏರಿಯಾದು ಅಲರ್ಟ್ ಇರಬೇಕು, ಇಷ್ಟು ಮಾಹಿತಿಯನ್ನ ಇನ್ಮೇಲೆ ನನ್ನ ವೆಬ್ಸೈಟ್ ಮುಖಾಂತರ ಅಥವಾ ನನ್ನ ವಾಟ್ಸಪ್ ಗ್ರೂಪ್ ಮುಖಾಂತರ ನಾನು ಮಾಹಿತಿಯನ್ನ ಪ್ರತಿದಿನ ಕೊಡ್ತೀನಿ. ಪ್ರತಿದಿನ ಹವಾಮಾನ ವರದಿ ಏನಿದೆ ಅದನ್ನ ನಾನು ಅನೌನ್ಸ್ ಮಾಡಿದ ತಕ್ಷಣ ಆ ಅಧಿಕಾರಿಗೆ ಡೈರೆಕ್ಟ್ ಆಗಿ ನನ್ನ ಕಡೆಯಿಂದಾನೇ ಮೆಸೇಜ್ ಹೋಗ್ತೈತೆ, ಈ ಏರಿಯಾದಲ್ಲಿ ಫ್ಲಡ್ ಆಗ್ತೈತೆ, ನೀ ಇವತ್ತು ಅಲರ್ಟ್ ಇರಬೇಕು, 24 ಅವರ್ಸ್ ಅಲರ್ಟ್ ಇರಬೇಕು ಅಂತ ಡೈರೆಕ್ಟ್ ಆಗಿ ನನ್ನ ಕಡೆಯಿಂದಾನೇ ಮೆಸೇಜ್ ಹೋಗೋ ರೀತಿ ನಾವು ಅವ್ರಿಗೆ ಮಾಡ್ತಾ ಇದ್ರಿ. ಈಗಾಗಲೇ ಬೆಂಗಳೂರಲ್ಲಿ 260 ಫ್ಲಡ್ ಪಾಯಿಂಟ್ ಅನ್ನ ಗುರುತು ಮಾಡಿದಿರಿ. ಮಳೆ ಬಂದಾಗ ಪ್ರವಾಹ ಸ್ವಲ್ಪ ಎಚ್ಚೆತ್ಕೊಂಡಂಗೆ ಕಾಣ್ತಾರೆ, ಕಳೆದ ಸಾರಿಗಿಂತ ಈ ಸಾರಿ ಸ್ವಲ್ಪ ಮೊದಲೇ ಎಚ್ಚೆತ್ಕೊಂಡು ಹಾಗೆ ಕಾಣ್ತಾರೆ. ಆದ್ರೆ ಎಷ್ಟು ಸಮರ್ಥವಾಗಿ ಮಳೆಗಾಲದ ಪರಿಸ್ಥಿತಿಯನ್ನು ನಿಭಾಯಿಸ್ತಾರೆ, ಕಾದು ನೋಡೋಣ. ಇಲ್ಲಿ ಏನು ದೊಡ್ಡ ಆಪತ್ತೇನಿಲ್ಲ, ಸಹಜವಾದ ಮಳೆಗೇನೆ ಬೆಂಗಳೂರು ತತ್ತರಿಸಿ ಹೋಗುತ್ತೆ ಅಂತ ಪರಿಸ್ಥಿತಿ ಇದೆ. ಈ ಸಾರಿ ಆದರೂ ಬೆಂಗಳೂರಿನ ಜನತೆ ಒಂದು ಸಹಜವಾದ ಮಳೆಗಾಲನ ಕಾಣೋದಕ್ಕೆ ಸಾಧ್ಯ ಆಗತ್ತಾ, ಈ ಸಾರಿ ಆದರೂ ಮಳೆಗಾಲದ ತೊಂದರೆಗಳಿಂದ ಬೆಂಗಳೂರು ಬಚಾವಾಗತ್ತಾ, ಈಗಲೇ ಎಚ್ಚೆತ್ಕೊಂಡ್ರೆ ಒಳ್ಳೇದು, ಎಚ್ಚೆತ್ಕೊಳ್ತಾರ ಅಧಿಕಾರಿಗಳು, ನಿರೀಕ್ಷೆಗೆ ತಕ್ಕ ಹಾಗೆ ತ್ವರಿತವಾಗಿ ಕೆಲಸ ಮಾಡ್ತಾರ. ಇದು ಈವರೆಗಿನ ಅಪ್ಡೇಟ್, ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.